ರಾಯಚೂರು ಜಿಲ್ಲೆ ಲಿಂಗಸಗೂರು ತಾಲೂಕಿನ ಗುರುಗುಂಟ ಸಂಸ್ಥಾನದ ದರ್ಬಾರ್ನ ರಾಜಾಂಗನದ ಕಚೇರಿಯಲ್ಲಿ ನಡೆದ ಫರನಾರಿ ಸಹೋದರ ಕಮ್ಮಟ ದುರ್ಗದ ರಾಜ ಗಂಡುಗಲಿ ಕುಮಾರ ರಾಮನ ಜಯಂತಿಯನ್ನ ರಾಜ ಸೋಮನಾಥ್ ನಾಯ್ಕರ್ ನೇತೃತ್ವದಲ್ಲಿ ಹಾಗೂ ಗುಂತುಗೋಳ ಸಂಸ್ಥಾನದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ವೇಳೆ ಪರಶುರಾಮ್ ನಾಯಕ, ಪತ್ರಕರ್ತರಾದ ಗಂಗಾಧರ್ ನಾಯಕ, ದೇವಪ್ಪ ಗೌಡ್, ಗಂಗಾಧರ್ ನಾಯಕ್, ರಾಮಣ್ಣ ರಾಜವಾಳ್, ಬಸವರಾಜ್ ಲುಕ್ಕಿ, ಶ್ರೀ ರಾಮಸೇನೆ ಅಧ್ಯಕ್ಷ ಸೂರಿ ನಾಯಕ್, ಗಂಗಾಧರ ದೊರೆ ದಿವಾನ್, ಗುಂಡಪ್ಪ ನಾಯಕ, ಉಮೇಶ ಗೋರೆಬಾಳ್, ಮುತ್ತು ಮೌನೇಶ್ ಸೇರಿದಂತೆ ಹಾಗೂ ತಾಲೂಕು ವಾಲ್ಮೀಕಿ ನಾಯಕ ಸಮಾಜದ ಅಧ್ಯಕ್ಷ ನಂದೇಶ್ ನಾಯಕ್, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಮೇಶ್ ಬಸಾಪುರ್, ಸದಸ್ಯರಾದ ಮೂರ್ತಿ ನಾಯಕ್, ಅಮರೇಶ್ ರತ್ನಗಿರಿ, ಅಮರೇಶ್ ಹುಜ್ರಿತಿ, ಸೈಯದ್ ಇಸ್ಮಾಯಿಲ್ ತಿರುಮಲ, ಸುಭೇದಾರ್, ಆದೇಶ ಕುಂಬಾರ್, ವಿಜಯ್ ಕುಮಾರ್ ನಾಯಕ್, ಸೋಮನಾಥ್ ನಾಯಕ್, ಪ್ರದೀಪ್ ಕುಲಕರ್ಣಿ, ಮಂಜುನಾಥ್ ನಾಯಕ್, ಲಿಂಗರಾಜ್ ನಾಯಕ್, ಕೃಷ್ಣ ನಾಯಕ್ ಹಾಗೂ ನವೀನ್ ನಾಯಕ್ ಪಾಲ್ಗೊಂಡಿದ್ದರು. ಅದರ ಜೊತೆಗೆ ವಿಶೇಷವಾಗಿ ಇವತ್ತು ಗಂಡುಗಲಿ ಕುಮಾರ ರಾಮರ ಜಯಂತಿಯನ್ನ ಇವತ್ತು ನಾಡಿನಾದ್ಯಂತ ಎಲ್ಲರೂ ಆಚರಣೆ ಮಾಡ್ತಿದ್ದಾರೆ. ಇವತ್ತು ಕೋವಿಡ್ ಒಂದು ಸಂದರ್ಭದಲ್ಲಿ ಇವತ್ತು ಸಾಮಾಜಿಕವಾಗಿ ದೊಡ್ಡ ವೇದಿಕೆಯಲ್ಲಿ ಕಾರ್ಯಕ್ರಮ ಮಾಡದೇ ಇವತ್ತೆಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ತಮ್ಮ ಒಂದು ಕಚೇರಿಗಳಲ್ಲಿ ಇವತ್ತು ನಮ್ಮ ಮಹಾನಿಧೀರ ಇವತ್ತು ವಾಲ್ಮೀಕಿ ಸಮಾಜದಲ್ಲಿ ಹುಟ್ಟಿ ಇವತ್ತು ನಾಡನ್ನು ಕಟ್ಟಿ ಒಂದು ಧೀರವಾಗಿ ಹೋರಾಡಿದಂಥ ಮತ್ತು ಇವತ್ತು ಸುಮಗನ್ನೇ ಕಾಣದಂಥ ಪರಣಾರಿ ಸಹೋದರರಾದಂಥ ಶ್ರೀ ರಾಜ ಕುಮಾರ ಇವರ ಒಂದು ಜಯಂತಿಯನ್ನು ಇವತ್ತು ನಾವೆಲ್ಲರೂ ಆಚರಣೆ ಮಾಡ್ತಾಯಿದ್ದೀವಿ. ನಾಡಿನಾದ್ಯಂತ ಎಲ್ಲರೂ ಆಚರಣೆ ಮಾಡಿ ಅವರ ಒಂದು ಇತಿಹಾಸವನ್ನು ನಮ್ಮ ಯುವ ಪೀಳಿಗೆಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ತೋರಿಸ್ಕೊಳ್ಬೇಕಾಗಿದೆ. ಹೀಗಾಗಿ ರಕ್ಷಾ ಒಂದು ಬಂಧನ ಮತ್ತು ಈ ಒಂದು ಜಯಂತಿ ಅಂಗವಾಗಿ ಎಲ್ಲರಿಗೆ ಶುಭಾಶಯ ಕೋರ್ತಾ ಎಲ್ಲರಿಗೂ ನಮಸ್ಕಾರ. ಬಸವರಾಜ್ ಹುಣೂರು, ಎಸ್ ಟಿವಿ, ಲಿಂಗಸಗೂರು.